श्री गुरु बसवलिंगाय नमः। ओम नमः शिवाय। बसव टीवी वीक्षक बंधु भक्तिपूर्वक नमस्कार। शरण शरणार्थी बंधु, ना प्रसाद बैठे माताड़ता अष्टावरण प्रसाद पादोदक इवु बहळ मनुष्यनिगे तिळ्कोळ्ळबेकागिरतक्कंत तत्त्वगळु। ಈ ಪ್ರಸಾದ ತತ್ವ ಅಷ್ಟಾವರಣಗಳಲ್ಲಿ ಯಾವ ರೀತಿ ನಮಗೆ ರುದ್ರಾಕ್ಷಿ ವಿಭೂತಿ ಮಂತ್ರ ಇವು ಎಷ್ಟು ಮುಖ್ಯನೋ, ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ ಇವು ಅಷ್ಟೇ ಮುಖ್ಯ। ಇವು ಎಂಟನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ। ಇಂದಿನ ಸಂಚಿಕೆಯಲ್ಲಿ ನಾವು ಪ್ರಸಾದದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದೀವಿ। ಈಗ ಆ ಪ್ರಸಾದದ ಮಹತ್ವ, ಪ್ರಸಾದದ ಮಹತ್ವವನ್ನು ಒಂದಷ್ಟು ಅರ್ಥಕೊಳ್ಳೋಣ ನೋಡಿ। ನಮಗೆ ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಮಾಡುವಂತಹ ಕೆಲಸ ನೀವು ಯಾರಿಗಾದರೂ ಕೇಳಿ, ಏನಕ್ಕಪ್ಪ ಕೆಲಸ ಮಾಡ್ತೀರಾ, ಏನಕ್ಕಪ್ಪ ಇಷ್ಟು ದುಡಿತೀರಾ ಅಂತಂದರೆ ಹೇಳೋದು ಎರಡೇ ಎರಡು ವಿಚಾರಕ್ಕೆ, ತುತ್ತು ಅನ್ನಕ್ಕಾಗಿ ಗೇಣು ಬಟ್ಟೆಗಾಗಿ ಅಂತಾರೆ। ಎಷ್ಟು ದುಡಿಯೋದು, ಎಷ್ಟು ದುಡಿಯೋದು, ಬೆಳಗ್ಗೆ ಇದ್ದರೆ ಬರೀ ಆಹಾರಕ್ಕೋಸ್ಕರನೇ ದುಡಿಯೋದು ಅಥವಾ ವಸ್ತ್ರಕ್ಕೋಸ್ಕರ ದುಡಿಯೋದು, ದುಡಿ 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 ತುಂಡು ಬಟ್ಟೆಗಾಗಿ ಗೇಣು ಹೊಟ್ಟೆಗಾಗಿ ಅಂತಾರೆ। ದುಡಿ ದುಡಿ ದುಡಿತೀವಿ, ಆದರೆ ಪಡಿಬೇಕಲ್ಲ, ಪಡಿಬೇಕಾದರೆ ಒಬ್ಬರು ಕೊಡೋರೊಬ್ರು ಇರಬೇಕಲ್ಲ। ಕೆಲವರು ಹೇಳ್ತಾರೆ ನಾವು ದುಡಿದ್ರೇ ಸಿಗೋದು ಅಂತಾರೆ, ದುಡಿಯೋದಕ್ಕೆ ಮಾರ್ಗ ತೋರಿಸೋರು ಯಾರು, ಆ ಮಾರ್ಗ ಹಚ್ಚೋರು ಯಾರು, ನಮಗೆ ಯಾವುದೋ ಒಂದು ಅಗೋಚರ ಶಕ್ತಿ ನಮ್ಮಿಂದ ಎಲ್ಲವನ್ನು ಕೆಲಸ ಮಾಡಿಸ್ತಾ ಮಾಡಿಸ್ತಾ ನಮಗೆ ಆಹಾರಾದಿಗಳನ್ನು ರಕ್ಷಣೆಯನ್ನು ಎಲ್ಲವನ್ನು ಕೂಡ ನಮ್ಮ ಅಗತ್ಯಗಳನ್ನು ಎಲ್ಲವನ್ನು ಕೂಡ ಪೂರೈಸುವಂತಹ ಒಂದು ಶಕ್ತಿ ಇದೆ, ಅದಕ್ಕೆ ನಾವು ಶಿವ ಅಂತ ಕರಿತೀವಿ। ನಮ್ಮದು ಏನೂ ಇಲ್ಲ, ಎಲ್ಲವೂ ಅವನದು ಅವನದು ಅವನದು, ಈ ರೀತಿಯ ಭಾವನೆ ಬರುವಂಥದ್ದೇ ಪ್ರಸಾದ ಭಾವನೆ, ಪ್ರಸಾದೀಕರಿಸುವಂತಹ ಭಾವನೆ। ಎಲ್ಲ ಮಹಾಪ್ರಸಾದ, ಪರಮಾತ್ಮನ ಮಹಾಪ್ರಸಾದ, ಕಷ್ಟ ಬರಲಿ ಸುಖ ಬರಲಿ, ಜಯ ಸಿಗಲಿ ಅಪಜಯ ಸಿಗಲಿ, ಅವಮಾನ ಆಗಲಿ ಸನ್ಮಾನ ಆಗಲಿ, ಯಾವೆಲ್ಲವೂ ಕೂಡ ಅವನ ಪ್ರಸಾದ ಅಂಥೇಳಿ ಅವನ ನೆರಳಿನಲ್ಲಿ ಬದುಕ್ತೀವಲ್ಲ, ಅದು ಮಹಾಪ್ರಸಾದ। ನಮಗೆ ಪ್ರತಿದಿನ ಸಕಲ ಜೀವರಾಶಿಗಳಿಗೂ ಕೂಡ ಹೊಟ್ಟೆ ತುಂಬಿಸುವಂಥದ್ದು ಪರಮಾತ್ಮನ ಕೆಲಸ। ನಮ್ಮ ಶರಣರು ಹೇಳ್ತಾರಲ್ಲ, ನೀನು ಏನೇನೂ ಭಯ ಬೀಳ್ಬೇಡಪ್ಪ, ನಿನಗೆ ಪರಮಾತ್ಮ ಕೊಟ್ಟೇ ಕೊಡ್ತಾನೆ ಅಂತ ಹೇಳ್ತಾರೆ। ನಮ್ಮ ದಾಸರುಗಳು ಹೇಳ್ತಾರಲ್ಲ, ಕಲ್ಲೊಳಗೆ ಹುಟ್ಟಿ ಕೂಗುವ ಕಪ್ಪೆಗಳಿಗೆ ಅಲ್ಲಲ್ಲಿ ಆಹಾರವನ್ನು ಇತ್ತವರು ಯಾರು, ಬೆಟ್ಟದ ಮೇಲೆ ಹುಟ್ಟಿದ ವೃಕ್ಷಕ್ಕೆ ಅಲ್ಲೇ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು, ನೀನು ಏನೇನೂ ಭಯ ಪಡಬೇಡ, ಪರಮಾತ್ಮ ಅಂತ ಒಬ್ಬ ಇದ್ದಾನೆ, ಅವನನ್ನು ನೀನು ನಂಬಿಕೋ, ಅವನು ನಿನ್ನನ್ನು ನಡೆಸ್ತಾನೆ, ನಿನ್ನ ಕೈಲಿ ಏನು ಕೆಲಸ ಮಾಡಿಸ್ಬೇಕೋ ಮಾಡಿಸ್ತಾನೆ, ನಿನಗೇನು ಕೊಡಬೇಕೋ ಕೊಡ್ತಾನೆ। ನನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ ಅಂತಾರೆ। ಎನ್ನ ಮಾನ ಅಪಮಾನ, ನನ್ನ ಕಷ್ಟ ನನ್ನ ಸುಖ ಎಲ್ಲವೂ ನಿನ್ನದು ಅಂತ ಯಾರು ಶರಣರಾಗ್ತಾರೋ ಅವರು ಯಾವಾಗಲೂ ಪ್ರಸಾದಿಯಾಗಿರ್ತಾನೆ, ಪ್ರಸಾದಿ ಸ್ಥಳದಲ್ಲಿರ್ತಾನೆ, ಅವರೆಲ್ಲ ಪ್ರಸಾದಿ ಸ್ಥಳದಲ್ಲಿರ್ತಾನೆ, ಅಂಥವ್ರಿಗೆ ಯಾವತ್ತೂ ಭಯ ಇಲ್ಲ। ಅಂಥ ಪ್ರಸಾದಿ ಸ್ಥಳದಲ್ಲಿದ್ದು ಪ್ರಸಾದವನ್ನು ಸ್ವೀಕಾರ ಮಾಡುವವನು ಯಾಕಿರ್ತಾನಪ್ಪ ಅಂತಂತಂದರೆ, ಗುರುಪ್ರಸಾದಿಯಾದ ಬಳಿಕ ವಾತ ಪಿತ್ತ ಶ್ಲೇಷ್ಮವೆಂಬ ತ್ರಿದೋಷ ಇರುವುದಿಲ್ಲ, ಅಂದರೆ ಇವ್ಯಾವೂ ಕೂಡ ಬಾಸುವುದಿಲ್ಲ। ಯಾಕೆಂತಂದರೆ ನಾವು ತಗೊಂಡಿರ್ತಕ್ಕಂಥದ್ದು ಯಾವುದೋ ಸಾಮಾನ್ಯ
ಆಹಾರ ಅಲ್ಲ, ಸಾಮಾನ್ಯ ಊಟ ಅಲ್ಲ, ಅದನ್ನು ಪರಮಾತ್ಮನಿಗೆ ಪ್ರಸಾದಿಸಿ ಆ ಪರಮಾತ್ಮನಿಂದ ಒಪ್ಪಿಗೆ ತೆಗೆದುಕೊಂಡು ಅವನ ಒಂದು ಕೃಪೆ ಆ ಪ್ರಸಾದದಲ್ಲಿ ಇರೋದರಿಂದ ಅಂಥ ಪ್ರಸಾದವನ್ನು ಸೇವನೆ ಮಾಡೋದರಿಂದ ವಾತ ಪಿತ್ತ ಶ್ಲೇಷ್ಮವೆಂಬ ತ್ರಿದೋಷ ಬರುವುದಿಲ್ಲ, ಯಾವುದೇ ವ್ಯಾಧಿಗಳು ಬರುವುದಿಲ್ಲ. ಲಿಂಗಕ್ಕೆ ಅರ್ಪಿಸಿ ಆ ಲಿಂಗಪ್ರಸಾದ ಇದು ಪರಮಾತ್ಮನ ಪ್ರಸಾದ ಅಂಥೇಳಿ ಲಿಂಗಪ್ರಸಾದಕ್ಕೆ ಅರ್ಪಿಸಿ ನಾವು ಸೇವನೆ ಮಾಡೋದರಿಂದ ಶೀತೋಷ್ಣಾದಿ ವ್ಯಾಧಿಗಳು ಯಾವುದೇ ವ್ಯಾಧಿಗಳು ಇಲ್ಲದೆ ನಾವು ಭಯವಿಲ್ಲದೆ ಇರಬಹುದು. ಅದೇ ಯಾವುದೇ ವ್ಯಾಧಿಗಳ ನಮಗೆ ಭಯ ಇರುವುದಿಲ್ಲ. ಇನ್ನು ಜಂಗಮಕ್ಕೆ ಪ್ರಸಾದೀಕರಿಸಿ ಜಂಗಮ ಪ್ರಸಾದಿಯಾದ ಬಳಿಕ ಮರಣ ಭಯವಿಲ್ಲುವುದಿಲ್ಲ. ಎಲ್ಲವೂ ಪರಮಾತ್ಮನೇ ಅಂತಕ್ಕಂಥದ್ದು ಬಂದಮೇಲೆ ಅವನಿಗೆ ಮರಣ ಭಯವಿರುವುದಿಲ್ಲ. ಮರಣ ಭಯವಿರುವುದಿಲ್ಲ ಅಂತಂದರೆ ಅವನು ಆತ್ಮಸ್ವರೂಪಿ ಆಗ್ತಾನೆ. ನಾನು ಜೀವಾತ್ಮ ಸ್ವರೂಪನಾಗಿದ್ದೇನೆ, ನನಗೆ ಸಾವಿಲ್ಲ. ಈ ಶರೀರಕ್ಕೆ ಬೇಕಾದ್ರೆ ಸಾವಿರಬಹುದು, ಆದರೆ ಆತ್ಮಸ್ವರೂಪಿಯಾದ ನನಗೆ ಇದು ನನಗೆ ಸಾವಿಲ್ಲವೇ ಇಲ್ಲ ಅನ್ನುವಂತಹ ಒಂದು ಭಾವನೆ ಬರ್ತದೆ. ಇನ್ನು ನಮ್ಮನ್ನು ಪೀಡಿಸ್ತಕ್ಕಂಥ ಯಾವುದೇ ತಾಪತ್ರಯಗಳು ಕೂಡ ನಮಗೆ ಬರೋದಿಲ್ಲ. ಯಾಕೆ ಅಂತಂದರೆ ನಾವು ಸೇವನೆ ಮಾಡ್ತಕ್ಕಂಥ ಆ ಪ್ರಸಾದ ದೈವಿ ಅನುಗ್ರಹವಾಗಿರ್ತದೆ. ದೈವಿ ಅನುಗ್ರಹವನ್ನು ಪಡೆದು ದೈವಿಗೆ ಪರಮಾತ್ಮನಿಗೆ ಅರ್ಪಿಸಿ ಮಾಡೋದರಿಂದ ಅದರಲ್ಲಿ ಪ್ರಸಾದ ಚೈತನ್ಯ ಹೆಚ್ಚಾಗಿ ನಮಗೆ ಸೇರುತ್ತೆ. ಹೀಗಾಗಿ ಪ್ರಸಾದೀಕರಿಸಿ ನಾವು ಆಹಾರವನ್ನು ಸೇವನೆ ಮಾಡಬೇಕು. ಅದು ಪ್ರಸಾದ ರೂಪದಲ್ಲಿ ನಾವು ಸೇವನೆ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ. ಇನ್ನು ನಾವು ಹೀಗೆ ಅದನ್ನು ನಾವು ಆ ಥರ ಮಾಡಿ ನಾವು ಸೇವನೆ ಮಾಡಲಿಲ್ಲ ಅಂತಂದರೆ ಅದಕ್ಕೆ ನಾವು ಒಂದು ಕೂಳು ಅಂತ ಹೇಳ್ತಾರೆ. ಕೂಳು ಅಂತಂದರೆ ಬಹಳ ಕೇವಲ ಮಾಡಿ ಅದನ್ನು ಯಾವುದೇ ಪ್ರಸಾದ ಭಾವನೆಯನ್ನು ಕೊಡದಲೇ ನಾವು ಉದಾಸೀನ ಮಾಡಿ ಅಸಡ್ಡೆಯಿಂದ ನಾವು ಅನೌಪಚಾರಿಕವಾಗಿ ಸೇವನೆ ಮಾಡ್ತಕ್ಕಂಥದ್ದಕ್ಕೆ ಅದು ಕೂಳು ಅಂತ ಕರೀತಾರೆ. ಅದು ಸಮಾನ ಆಗಿಬಿಡ್ತದೆ. ಅಂಥ ಆಹಾರವನ್ನು ಸೇವನೆ ಮಾಡೋದರಿಂದ ನಮ್ಮಲ್ಲಿ ರೋಗಾದಿಗಳು ಕಾಮ ವಿಕಾರಗಳು ಎಲ್ಲವೂ ಕೂಡ ನಮಗೆ ಪ್ರಾಪ್ತಿಯಾಗಿ ನಾವು ಸಂಕಷ್ಟಕ್ಕೆ ನಾವು ಸಿಲುಕಬೇಕಾಗುತ್ತೆ. ಇನ್ನು ಪರಮಾತ್ಮನನ್ನು ನಾವು ಬೇಡಿ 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 ಕಾಡೋದಲ್ಲ. ನನಗೆ ಇನ್ನೊಂದಷ್ಟು ಕೊಡು, ಇನ್ನಷ್ಟು ಕೊಡು, ಸಾಲ್ತಾ ಇಲ್ಲ, ಇನ್ನಷ್ಟು ಕೊಡು ಅಂತ ಅನ್ನೋಂಥ ನಾವು ಕಾಡಿ ನಾವು ಬೇಡೋದಲ್ಲ. ನಾನು ಯಾವಾಗಲೂ ಅವನಿಗೊಂದು ಪೂಜೆ ಮಾಡಬೇಕಾದ್ರೆ ಒಂದು ನಿರೀಕ್ಷೆ ಇಟ್ಕೊಂಡು ಪೂಜೆ ಮಾಡೋದು, ಅಥವಾ ಸೇವೆ ಮಾಡಬೇಕಾದ್ರೆ ಒಂದು ನಿರೀಕ್ಷೆ ಇಟ್ಕೊಂಡು ಸೇವೆ ಮಾಡೋದು, ಏನೋ ಒಂದು ಕೊಡೋದು ತಗೊಳ್ಳೋದು ಅನ್ನೋ ಒಂದು ಸಿದ್ಧಾಂತದ ಮೇಲೆ ನಾವು ದೇವರನ್ನು ಒಂದೊಂದು ದಿನ ಧ್ಯಾನಿಸ್ಬೇಕಾದ್ರೂ ಒಂದೊಂದು ದಿನ ಪೂಜೆ ಮಾಡಬೇಕಾದ್ರೂ ಸಹ ನನಗಿದು ಕೊಡು, ನನಗೆ ಅದು ಕೊಡು, ನನಗಿದು ಕೊಡು ಅಂತ ಹೇಳಿಬಿಟ್ಟು ನಾವು ಕೇಳಬಾರ್ದು. ಕೇಳೋವಂಥದ್ದು ಇದೆಯಲ್ಲ, ಅದು ಮಾನವನ ಅತ್ಯಂತ ಕೀಳುಮಟ್ಟದ ಮಾನವನ ವ್ಯವಹಾರ ಅದು. ಅದು ನಮ್ಮ ಕಾಯಗುಣ ಅಂತ ಹೇಳ್ತೀವಿ. ಈ ಕಾಯಗುಣ ಅಂದರೆ ಈ ಶರೀರಕ್ಕೆ ತೃಪ್ತಿಪಡಿಸೋಕ್ಕಾಗೋದಿಲ್ಲ. ಈ ಶರೀರಕ್ಕೆ ನೋಡ್ರಿ, ಇದು ಎಂಥ ಶರೀರ ಅಂತಂದರೆ, ಈಗ ಹಸಿವು ಈ ಶರೀರಕ್ಕೆ ಒಳಪಟ್ಟಿರ್ತಕ್ಕಂಥದ್ದು. ಎಷ್ಟು ಕೊಡ್ತೀರಾ? ಆ ತಾತ್ಕಾಲಿಕಕ್ಕೆ ಮಾತ್ರ ಸಾಕು ಅಂತದೆ, ಇನ್ನೊಂದು ಸ್ವಲ್ಪ ಹೊತ್ತಿಗಾಗಲಿ ಬೇಕು ಅಂತದೆ. ಹಸಿವಾಗಲಿ, ನಿದ್ರೆ ಆಗಲಿ, ಬಾಯಾರಿಕೆ ಆಗಲಿ, ಇವನ್ನು ತೃಪ್ತಿಪಡಿಸಲು ಸಾಧ್ಯವಾಗದಂತಹ ಕ್ಷಣಿಕ ಅಷ್ಟೇ. ಆದ್ದರಿಂದ ಎಲ್ಲವನ್ನು ಪರಮಾತ್ಮನಿಗೆ ಅರ್ಪಿಸ್ಬಿಡಬೇಕು. ನಾವು ಕಾಡಿಗೆ ಬೇಡಬಾರ್ದು ಅಂತ ಹೇಳ್ತಾರೆ ಶರಣರು. ಇಲ್ಲೊಂದು ವಚನದಲ್ಲಿ ಹೇಳ್ತಾರೆ, ಬಯಸಿ ಬಂದುದು ಅಂಗಭೋಗ, ಬಯಸದೇ ಬಂದುದು ಲಿಂಗಭೋಗ. ಅಂಗಭೋಗ ಅನರ್ಪಿತ, ಲಿಂಗಭೋಗ ಪ್ರಸಾದ. ಬೇಕೆಂಬುದು ಕಾಯಗುಣ, ಬೇಡವೆಂಬುದು ವೈರಾಗ್ಯ. ಬೇಕೆಂಬುದು ಅಲ್ಲ. ಈ ಉಭಯವನ್ನು ಅರಿತು ಭೋಗಿಸಬಲ್ಲಡೆ ಕೂಡಲ ಚೆನ್ನ ಸಂಗ ನಿಮ್ಮನ್ನು ಪ್ರಸಾದಿ ಎಂಬೆ. ಇಲ್ಲಿ ಪ್ರಸಾದಿ ಭಾವನೆ ಪ್ರತಿಯೊಬ್ಬರಿಗೂ ಬರಬೇಕಾಗಿರ್ತಕ್ಕಂಥ ಆ ಮಟ್ಟ, ಪ್ರಸಾದ ಭಾವನೆ ಮಟ್ಟ. ಇಲ್ಲಿ ಬಯಸಿ ಬಂದುದು ಅಂಗಭೋಗ ಅಂತಾರೆ. ನಮಗೆ ಬೇಕು ಅಂತ ಬಯಸ್ತೀವಲ್ಲ, ಅದು ಈ ಶರೀರಕ್ಕೆ ನಾವು ಗುಲಾಮರಾಗಿ ಈ ಶರೀರ ಅಥವಾ ಈ ಮನಸ್ಸು
ಹೇಳದಂಗೆ ಕೇಳಿ ಪಡೆಯುವಂಥವು. ಮನಸ್ಸು ಅದು ಬೇಕು ಅಂತೂ ಅಥವಾ ಈ ಶರೀರ ಅದಕ್ಕೊಂದು ಗುಣಲಕ್ಷಣಗಳಿದ್ದಾವೆ, ಅದು ಒಳ್ಳೆ ಗುಣಗಳಿದ್ದಾವೆ ಕೆಟ್ಟ ಗುಣಗಳು ಇದ್ದಾವೆ, ಆದರೆ ಅದು ಬೇಕು ಅಂತಕ್ಕಂಥದ್ದು ಇದೆಯಲ್ಲ, ಇದನ್ನು ತೃಪ್ತಿಪಡಿಸೋಕ್ಕಾಗದೇ ಇರತಕ್ಕಂಥ ಅನ್ಲಿಮಿಟೆಡ್ ವಾಂಟ್ಸ್ ಅವೆಲ್ಲವೂ ಕೂಡ ಮನಸ್ಸು ಈ ಶರೀರ ಏನು ಮಾಡ್ತದೆ, ಬಯಸ್ತದೆ. ಬಯಸಿ ಆ ಮನಸ್ಸು ಕೇಳ್ತದೆ, ಮನಸ್ಸು ಏನು ಮಾಡ್ತದೆ, ಬುದ್ಧಿ ಕೇಳ್ತದೆ. ಬುದ್ಧಿ ಬೇಡ ಅಂತಲೂ ಹೇಳ್ತದೆ, ಬೇಕು ಅಂತ ಹೇಳ್ತದೆ, ಜಡ್ಜ್ಮೆಂಟ್ ಮಾಡ್ತದೆ. ಆದರೆ ಈ ಕಾಯಗುಣ ಮತ್ತು ಈ ಮಾಯೆ, ಈ ಕಾಯಗುಣ ಅಂದ್ರೇ ಮಾಯೆ ಅದು, ಆ ಬುದ್ಧಿಯನ್ನು ಮೀರಿ ಈ ಮನಸ್ಸು ಏನಾದ್ರೂ ಅದನ್ನು ಪಡೆದಿದ್ದೆ ಆದರೆ ಅದು ಕಾಯಗುಣ, ಅಂದರೆ ಶರೀರಕ್ಕೆ ಸಂಬಂಧಪಟ್ಟಂತಹ ಭೋಗ ಅದು. ಆದರೆ ಅಂಥ ಭೋಗ ಎಂಥದಪ್ಪ ಅಂತಂದರೆ ಅದು ಕಾಯಗುಣದ ಭೋಗ, ಅದು ನಾನು ಬಯಸಿ ಬಂದಿದ್ದಲ್ಲ. ಬಯಸಿ ನಾವು ಬಯಸಿ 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 ನಾವು ತಗೊಳ್ಳೋವಂಥದ್ದು, ಅದರಿಂದ ಅದು ಅಂಗಭೋಗ. ಅಂಗಭೋಗ ಅಂತಂದರೆ ಕ್ಷಣಿಕ, ಈ ಶರೀರ ಕೇಳ್ತು ಈ ಶರೀರ ತೃಪ್ತಿಪಡಿಸ್ತೀವಷ್ಟೇ. ಆದರೆ ಬಯಸದೇ ಬಂದುದು ಲಿಂಗಭೋಗ. ಬಯಸದೇ ಬಂದದ್ದು ಅಂತಂದರೆ ನಾವು ನಿರೀಕ್ಷೆ ಮಾಡದಲೇ ಆ ಪರಮಾತ್ಮ ಕೊಡ್ತಾನಲ್ಲ, ಅದು ಲಿಂಗಭೋಗ. ಅದು ಪರಮಾತ್ಮನನ್ನೇ ನಾವು ಸೇವನೆ ಮಾಡ್ದಂಗೆ, ಪರಮಾತ್ಮನಿಗೆ ನಾವು ಅರ್ಪಿಸ್ಕೊಂಡು ಪರಮಾತ್ಮನನ್ನೇ ನಾವು ಜೀರ್ಣ ಮಾಡ್ಕೊಂಡಂಗೆ ಅಥವಾ ಅನುಭವಿಸಿದಂಗೆ, ಆ ಪರಮಾತ್ಮನನ್ನೇ ನಾವು ಅನುಭವಿಸಿದಂಗೆ ಬಯಸದೆ ಬಂದುದು ಅದು ಲಿಂಗಭೋಗ. ಅದು ಪರಮಾತ್ಮ ಕೊಟ್ಟಿದ್ದು ಅಂಗಭೋಗ ಅನರ್ಪಿತ, ಅದು ನಮಗೆ ಅವಶ್ಯಕತೆ ಇರಲಿಲ್ಲ, ಇದು ಕೇಳ್ತು ನಾವು ಪಡ್ಕೊಂಡ್ವಿ ಅಷ್ಟೇ. ಆದರೆ ಲಿಂಗಭೋಗ ಪ್ರಸಾದ, ನಮ್ಮ ಅವಶ್ಯಕತೆಯನ್ನು ತಿಳಿದು ಕೊಟ್ಟಿರ್ತಕ್ಕಂಥದ್ದು ದೈವದತ್ತವಾದಂತಹ ಪ್ರಸಾದ. ಆ ಪರಮಾತ್ಮನನ್ನು ನನಗೆ ಕೊಡಲೇಬೇಕಂತ ಹೇಳಿ ಅವನಿಗೆ ಮನಸ್ಸಾಗಿ ಕೊಟ್ಟಿರ್ತಕ್ಕಂಥದ್ದು ಅದು ದೈವ ಪ್ರಸಾದ. ಬೇಕೆಂಬುದು ಕಾಯಗುಣ, ಬೇಡವೆಂಬುದು ವೈರಾಗ್ಯ. ನೋಡಿರಿ ಎಷ್ಟು ಸುಲಭ. ವೈರಾಗ್ಯ ಅಂತಕ್ಕಂಥದ್ದಕ್ಕೆ ನಾವೇನು ವೈರಾಗ್ಯ ತಾಳಬೇಕು ಅಂತಂದರೆ ಕಾವಿ ಬಟ್ಟೆ ಹಾಕಿ ಬಿಡಬೇಕು ಅಥವಾ ಗಡ್ಡ ಮೀಸೆ ಬಿಟ್ಬಿಡ್ಬೇಕು, ವೈರಾಗ್ಯ ತಾಳಬೇಕು ಅಂತಂದರೆ ಎಲ್ಲವನ್ನು ಬಿಟ್ಬಿಡ್ಬೇಕು ಅಂತಲ್ಲ. ಎಲ್ಲದ ಜೊತೆಯಲ್ಲಿ ಇದ್ದುಕೊಂಡು ಕೂಡ ಬೇಡ ಅನ್ನೋದಿದೆಯಲ್ಲ ಅದು ವೈರಾಗ್ಯ ಅಂತ ಹೇಳ್ತಾರೆ. ಬೇಕು ಎಂಬುದು ಕಾಯಗುಣ, ಬೇಡ ಎಂಬುದು ವೈರಾಗ್ಯ. ಅಂದರೆ ಲಿಮಿಟೇಷನ್ ಇಟ್ಕೊಳ್ಬೇಕು ಅಂತಲ್ಲ, ಎಲ್ಲ ತ್ಯಾಗ ಮಾಡಿಬಿಡಬೇಕು ಅನ್ನುವಂಥದ್ದಲ್ಲ, ಬೀದಿಗೆ ಬಂದುಬಿಡ್ಬೇಕು ಅನ್ನುವಂಥದ್ದಲ್ಲ, ಅದರಲ್ಲಿ ಒಂದು ಲಿಮಿಟೇಷನ್ ಇರಬೇಕು. ಇದ್ದರೂ ಇಲ್ಲದಂತಿರಬೇಕು, ಇದ್ದರೂ ಇಲ್ಲದಂತಿರಬೇಕು, ಇದು ಒಂದು ವೈರಾಗ್ಯ ತಾಳಿರಬೇಕು. ಒಬ್ಬ ಸಾಹುಕಾರ ಏನು ಮಾಡ್ತಾನೆ, ಒಂದು ಶೋರೂಮ್ ಹತ್ರ ಹೋಗ್ತಾನೆ, ಆ ಶೋರೂಮ್ ಹತ್ರ ದಿನಾ ನೋಡ್ತಾ ಇರ್ತಾನೆ. ಆ ಶೋರೂಮ್ನವ್ರು ಏನು ಮಾಡ್ತಾರೆ, ಇವನು ದೊಡ್ಡ ಸಾಹುಕಾರ ಅಂತ ಅವ್ರಿಗೆ ಗೊತ್ತಿರ್ತದೆ, ಇವನೋ ದೊಡ್ಡ ಖರೀದಿ ಮಾಡ್ತಾನೆ ಅಂತ ಹೇಳಿಬಿಟ್ಟು ಅವರೆಲ್ಲ ಅಂದ್ಕೊಳ್ತಾ ಇರ್ತಾರೆ. ಆದರೆ ಇವನು ಏನೂ ಖರೀದಿ ಮಾಡೋದಿಲ್ಲ, ಖರೀದಿ ಮಾಡೋದಿಲ್ಲ. ಒಂದಿನ ಅವರೊಬ್ಬರು ಯಾರೋ ಬಂದು ಕೇಳ್ತಾರೆ, ಏನು ಸರ್ ನೀವು ದಿನ ನೋಡ್ತೀರಿ ಮಾಡ್ತೀರಿ, ನೀವೇನೂ ಕೊಂಡ್ಕೊಳ್ಳಲ್ವಲ್ಲ, ನೀವು ದೊಡ್ಡ ಸಾಹುಕಾರರು ಇಷ್ಟು ಸಿಂಪಲಾಗಿದ್ದೀರಾ ಅಂತ ಕೇಳ್ತಾರೆ. ಹೌದಪ್ಪ, ನಾನು ಏನು ಯತ್ನ ಮಾಡ್ತಾಯಿದ್ದೀನಿ ಅಂತಂತಂದರೆ, ಈ ಎಲ್ಲ ಭೋಗವಸ್ತುಗಳಿದೆಯಲ್ಲ ಇವೆಲ್ಲವೂ ಇಲ್ಲದೆ ಇವೆಲ್ಲವನ್ನು ನಾನು ಪಡ್ಕೊಳ್ಳೋದಲ್ಲೇ ಹೆಂಗೆ ಸಿಂಪಲಾಗಿರ್ಬೋದು ಅಂತ ನಾನು ಲೆಕ್ಕಾಚಾರ ಆಗ್ತಾಯಿದ್ದೀನಿ ಅಂತ. ಆಗ ಅವರಿಗೆಲ್ಲ ನಿರಾಸೆ ಆಯಿತು, ಏಕೆಂದರೆ ವ್ಯಾಪಾರಸ್ಥರಿಗೆ ಏನೋ ಒಂದಷ್ಟು ವ್ಯಾಪಾರ ಆಗುತ್ತೆ ಅಂತ ಅವ್ರು ತಿಳ್ಕೊಂಡಿದ್ರು. ಆದರೆ ಇವರು ಮಹಾ ವೈರಾಗ್ಯ ಮೂರ್ತಿಯಾಗಿದ್ದಿರಲ್ಲ, ಎಲ್ಲವೂ ಸಿರಿ ಸಂಪತ್ತು ವೈಭೋಗ ಇದ್ರೂ ಸಹ ಯಾವುದನ್ನು ಅಂಟಿಸ್ಕೊಳ್ದಂಗೆ ಅದ್ರ ಮಧ್ಯದಲ್ಲಿ ಆ ಸಿರಿ ಸಂಪತ್ತು ಮಧ್ಯದಲ್ಲಿ ಸಿಂಪಲಾಗಿರ್ತಾರಲ್ಲ, ಅದಕ್ಕೆ ವೈರಾಗ್ಯ ಅಂತ ಕರೀತಾರೆ. ಈ ರೀತಿ ನಾವು ಇರೋದನ್ನು ಪ್ರಾಕ್ಟೀಸ್ ಮಾಡಬೇಕಂಥೇಳಿ ನಮ್ಮ ಶರಣರು ಹೇಳ್ತಾರೆ. ಇಲ್ಲಿ ಪದಾರ್ಥವನ್ನು ಅರ್ಪಿಸಿ ಪ್ರಸಾದವ ಪಡೆದೆವೆಂಬರು ನಾವು ಇದನ್ನು ಅರಿಯವು. ಏನು ಹೇಳ್ತಾರೆ, ನಾವು ಯಾವುದೋ ಒಂದು ಪದಾರ್ಥವನ್ನು ಅರ್ಪಿಸ್ತೀವಿ, ಪ್ರಸಾದವನ್ನು ಪಡಿತೀವಿ, ಅಂದರೆ ನಿರೀಕ್ಷೆ ಮಾಡೋದು, ಕೊಡೋದರಲ್ಲಿ ನಾವು ನಿರೀಕ್ಷೆ ಮಾಡೋದು. ಈಗ ಯಾವುದೋ ಒಂದು ದಾನ ಧರ್ಮ ಮಾಡ್ತೀವಿ, ಏಯ್ ನೋಡಪ್ಪ ನಾನು ಇಷ್ಟು ಅಮೌಂಟ್ ಕೊಟ್ಟಿದ್ದೀನಿ, ನನ್ನ ಹೆಸರು ಮೇಲಿರಬೇಕು ಅಂತ ಹೇಳೋದು, ಅಥವಾ ಹೆಸರಿಗೋಸ್ಕರ ಪದಾರ್ಥಗಳನ್ನು ದಾನ ಧರ್ಮವನ್ನು ಮಾಡೋದು, ಜೊತೆಗೆ ನಮಗೆ ಒಂದು ಕೀರ್ತಿ ಬರಲಿ, ನನಗೆ ಕೀರ್ತಿ ಬರಲಿ ಅಂತ ಅಂದ್ಬಿಟ್ಟು ನಾವು ಬಯಸೋದು. ಈಗ ನೋಡಿ ನಾವು ಅದರಲ್ಲಿ ನಮ್ಮ ಪಾತ್ರ ಏನೂ ಇರುವುದಿಲ್ಲ, ಅಕ್ಕಿ ಕಂಡಿಡ್ದವ್ರು ನಾವಲ್ಲ. ಆದರೆ ನಾವು ದಾಸೋಹಕ್ಕೆ ನನ್ನ ಹೆಸರು ಹಾಕ್ಸಪ್ಪ, ಒಂದು ಮೂಟೆ ಹಕ್ಕಿ ಕೊಡ್ತೀನಿ, ನನ್ನ ಹೆಸರು ಹಾಕ್ಸು ಅಂತಾರೆ. ಅಲ್ಲಿ ದಾಸೋಹದಲ್ಲಿ ತಮ್ಮ ಹೆಸರು ಮೇಲೆ ಬರಬೇಕು. ನಾನು ಇಷ್ಟು ಜನಕ್ಕೆ ಪ್ರಸಾದವನ್ನು ಕೊಟ್ಟೆ, ನಾನು ಇಷ್ಟು ಜನಕ್ಕೆ ಊಟ ಮಾಡಿದೆ, ಅನ್ನ ಸಂತರ್ಪಣೆ ಮಾಡಿಸ್ದೆ, ನಾವು ಏನನ್ನೂ ಕಂಡಿಡ್ದವರಲ್ಲ.
ಎಲ್ಲವೂ ಇಲ್ಲೇ ಇದ್ದಿದ್ದು. ಪರಮಾತ್ಮ ಯಾರ ಕೈಲೋ ದುಡಿಸ್ದ, ಯಾರ ಕೈಲೋ ಅಕ್ಕಿ ಬೆಳೆಯಂಗೆ ಮಾಡ್ದ, ರಾಗಿ ಬೆಳೆಯಂಗೆ ಮಾಡ್ದ, ಜೋಳ ಬೆಳೆಯಂಗೆ ಮಾಡ್ದ, ಗೋಧಿ ಬೆಳೆಯಂಗೆ ಮಾಡ್ದ, ಯಾರೋ ಬೆಳೆದರು. ಆದರೆ ನಾನು ನನ್ನ ಹೆಸರು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ನಾನೊಂದಷ್ಟು ಖರೀದಿ ಮಾಡಿಬಿಟ್ಟು ಏನೋ ಮಹಾದಾಸೋಹ ದಾನ ಕೊಟ್ಟಂಗೆ ನನ್ನ ಹೆಸರನ್ನು ಜಾಸ್ತಿ ಮಾಡ್ಕೊಳ್ಳೋದು. ಅನ್ನಪ್ರಸಾದವನ್ನು ನಾನು ಮಾಡಿಸ್ತಾ ಇದ್ದೀನಿ, ನಾನು ದಾನ ಅನ್ನದಾನ ಮಾಡಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಕೆಲವರಂತೂ ಅನ್ನದಾನ ಮಾಡಿಸ್ತಾ ಇದ್ದೀವ್ರಿ, ಅಯ್ಯೋ ಎಲ್ಲ ಸಕಲ ಜೀವರಾಶಿಗಳಿಗೆ ಆಹಾರ ಕೊಡ್ತಾ ಇರ್ತಕ್ಕಂಥ ಪರಮಾತ್ಮ ನೀನು ಯಾರಪ್ಪ ದಾನ ಮಾಡೋದಕ್ಕೆ, ಅನ್ನದಾನ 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 ಹೆಸರುಗಳು ಹಾಕ್ಸ್ಕೊಳ್ಳುವಂಥದ್ದು. ಇಲ್ಲಿ ನಾವು ಪದಾರ್ಥಗಳನ್ನು ನಾವು ಕೊಟ್ಟು ನಾವು ಪ್ರಸಾದವನ್ನು ಮಾಡಿಸ್ಕೊಳ್ತೀವಿ ಅಂತಂದರೆ ಅದರಿಂದ ನಾವು ನಿರೀಕ್ಷೆ ಮಾಡ್ತೀವಿ, ಅದರಿಂದ ಹೆಚ್ಚು ಹೆಸರನ್ನು ಪಡ್ಕೊಳ್ತೀವಿ ಅಂತಕ್ಕಂಥ ಜನಗಳಿಗೆ ಏನು ಹೇಳ್ತಾರೆ ಅಂತಂದರೆ, ನೀನು ಕೊಡ್ತಾ ಇರ್ತಕ್ಕಂಥದ್ದು ನೀನು ತಂದಿದ್ದಲ್ವೇ ಅಲ್ಲಪ್ಪ, ನೀನು ಮೊದಲೇ ಇಲ್ಲಿದ್ದಿದ್ದು, ಮೊದಲೇ ಇದ್ದಿದ್ದನ್ನು ನೀನು ಕೊಡೋದ್ರ ಮುಖಾಂತರ ನಿನ್ನ ಪ್ರತಿಷ್ಠೆಯನ್ನು ಹೆಚ್ಚು ಮಾಡ್ಕೊಳಕ್ಕೆ ಹೋಗ್ತಾ ಇದೆಯಾ, ಅದರಿಂದ ನಿನಗೆ ಒಳ್ಳೇದಾಗೋದಿಲ್ಲ, ಅದು ಪ್ರಸಾದ ಭಾವನೆ ಅಲ್ಲ, ನೀನು ದಾನ ಧರ್ಮ ಮಾಡ್ದಂಗೆ ಆಗೋದಿಲ್ಲ. ಅದರಿಂದ ಕೆಲವು ನಮ್ಮ ಶರಣರು ಹೇಳ್ತಾರೆ, ಎಡಗೈಲಿ ಕೊಟ್ಟಿದ್ದು ಬಲಗೈ ಗೊತ್ತಾಗಬಾರ್ದು, ಬಲಗೈಲಿ ಕೊಟ್ಟಿದ್ದು ಎಡಗೈಲಿ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ತಲೆ ಒಳಗಡೆ ನಾವು ಕೊಟ್ಟೋ ಅಂತ ಬಂತು ಅಂತಂದರೆ ಅದರ ಫಲ ಹೋಯಿತು. ಮಾಡಿದನೆಂಬುದು ಮನದಲ್ಲಿ ಹೊಳೆದರೆ ಹೇಳಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆನೆನ್ನದಿರ ಲಿಂಗಕ್ಕೆ, ನೀಡಿದೆನೆನ್ನದಿರ ಜಂಗಮಕ್ಕೆ. ನಾವು ಕೊಟ್ವಿ, ನಾವು ಮಾಡಿದ್ವಿ ಅಂತಂದರೆ ಪರಮಾತ್ಮ ಕೋಪಿಸ್ಕೊಳ್ತಾನೆ, ನೀನು ಯಾರಯ್ಯ ಕೊಡೋದಕ್ಕೆ, ನೀನು ಯಾರಯ್ಯ ಮಾಡೋದಕ್ಕೆ, ನಾನು ಕೊಟ್ಟೆ ಅಂತ ಯಾಕೆ ಹೇಳ್ಕತ್ತೀಯ, ಕೊಟ್ಬಿಡು ಅಷ್ಟೇ ಹೇಳ್ಕೋಬೇಡ, ಮಾಡು ಅಷ್ಟೇ ಹೇಳ್ಕೋಬೇಡ. ಅದು ನಿನ್ನ ಕೈಯಿಂದ ಅವ್ರಿಗೆ ಕೊಡಿಸ್ಬೇಕಾಯಿತು, ಅದು ನಿಮಿತ್ತ ಮಾತ್ರ ನಾನು ನಿಮಗೆ ಕೊಡಿಸ್ತಾ ಇದ್ದೀನಿ. ಈಗ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ಬರಿಗೆ ಹೋಗ್ತಾ ಇರಬೇಕು. ಈಗ ರೈತ ಬೆಳೆದಿದ್ದನ್ನು ರೈತನೇ ಇಟ್ಕೊಳ್ತಾನ, ಸಾಧ್ಯವೇ ಇಲ್ಲ. ಇವಾಗ ಹಣ ನಾವು ಇಷ್ಟೆಲ್ಲ ಗಳಿಸ್ತೀವಿ, ಅಷ್ಟು ಹಣ ನಮ್ಮ ಹತ್ರನೇ ಇರ್ತದೆ? ಇರೋದೂ ಇಲ್ಲ. ಇಲ್ಲಿ ಬರ್ತಾ ಇರ್ತದೆ, ಅಲ್ಲಿ ಹೋಗ್ತಾ ಇರ್ತದೆ, ಅಲ್ಲಿ ಹೋಗ್ತಾ ಇರ್ತದೆ, ಇಲ್ಲಿ ಬರ್ತಾ ಇರ್ತದೆ. ಹೇಗೆ ಶರೀರದಲ್ಲಿ ರಕ್ತ ಸಂಚಾರ ಆಗ್ತಾನೇ ಇರ್ತದೋ ಹಾಗೆ ಹಣಕಾಸು ಅಷ್ಟೇ ಇಡೀ ದೇಶವನ್ನೇ ಸುತ್ತುತ್ತಾ ಇರ್ತದೆ. ಒಂದು ಕಡೆ ಇರೋದಿಲ್ಲ ಹಣ, ಇವ್ರ ಜೋಬಿಂದ ಅವ್ರ ಜೋಬಿಗೆ, ಅವ್ರ ಜೋಬಿಂದ ಇವ್ರ ಜೋಬಿಗೆ ಹೋಗ್ತಾನೇ ಇರ್ತದೆ, ಹೋಗ್ತಾನೆ ಇರ್ತದೆ. ಹೀಗೆ ಅವು ಯಾವ ಕೂಡ ಶಾಶ್ವತವಲ್ಲ. ಪರಮಾತ್ಮ ಈ ಪ್ರಪಂಚವನ್ನು ನಡೆಸೋವಂಥನು ಯಾರ ಕೈನಲ್ಲಿ ಬೆಳೆ ಬೆಳೆಸಬೇಕು, ಯಾರ ಕೈನಲ್ಲಿ ಮಾರ್ಕೆಟಿಗೆ ಒರೆಸ್ಬೇಕು, ಅಲ್ಲಿ ಯಾರನ್ನು ಕುಂಡ್ರಿಸಿ ವ್ಯಾಪಾರ ಮಾಡಿಸ್ಬೇಕು, ಅದು ಯಾರ್ಯಾರಿಗೆ ಸೇರಬೇಕು ಹೇಳ್ತಾರೆ. ನಾವು ಊಟ ಮಾಡುವಾಗ ಹೇಳ್ತಾರೆ, ಒಂದೊಂದು ಧಾನ್ಯದ ಮೇಲೂ ಕೂಡ ನಮ್ಮ ಹೆಸರು ಬರೆದಿರ್ತದೆ ರೀ, ಖಾನೆ ವಾಲ ನೇಮ್, ಧಾನ್ ಧಾನ್ ಮೇ ಖಾನ ವಾಲ ನೇಮ್ ಅಂತ ಅಂದ್ಬಿಟ್ಟು ನಾಮ ಅಂತ ಕರೀತಾರೆ. ನಾವು ಪ್ರತಿಯೊಬ್ಬರಿಗೂ ಯಾರ್ಯಾರಿಗೆ ಎಲ್ಲೆಲ್ಲಿ ಯಾವ್ಯಾವ ಅನ್ನದ ಋಣ ದೇವ್ರಿಗೆ ಕೊಡಬೇಕು ಅಂತಕ್ಕಂಥದ್ದು ಅವನು ಬರೆದಿರ್ತಾನೆ. ಆದರೆ ನಾವೇ ಮಾಡ್ತಾ ಇದ್ದೀವಿ ಅಂತ ತಿಳ್ಕೊತೀವಲ್ಲ, ಅದು ತಪ್ಪು. ನನ್ನಿಂದಲೇ ಹಾಕ್ತಾ ಐತೆ ಅಂತ ಇದೆಯಲ್ಲ, ಅದು ತಪ್ಪು. ಇದು ಪ್ರಸಾದ ಭಾವನೆ ಆಗೋದಿಲ್ಲ, ಇದು ಪ್ರಸಾದಿ ಆಗೋದಿಲ್ಲ, ಪ್ರಸಾದಿ ಸ್ಥಳ ಅಲ್ಲ ಇದು. ಎಲ್ಲವೂ ಪರಮಾತ್ಮ, ಎಲ್ಲ ಶಿವ ಅಂತ ಯಾರು ತಿಳ್ಕೊಳ್ತಾರೋ ಅದು ಮಾತ್ರ ಪ್ರಸಾದವಾಗುತ್ತೆ, ಅದು ಮಾತ್ರ ಶಿವನಿಗೆ ಅರ್ಪಿತವಾಗುತ್ತೆ ಅನ್ನುವಂಥದ್ದನ್ನು ನಮ್ಮ ಶರಣರು ಬಹಳ ಒತ್ತಿ ಒತ್ತಿ ಹೇಳ್ತಾರೆ. ಇನ್ನೊಂದು ವಚನದಲ್ಲಿ ಅದರ ತಾಗುವ ರುಚಿಯ, ಉದರ ತಾಗುವ ಸುಖವ, ಲಿಂಗಾರ್ಪಿತವಿಲ್ಲದೆ ಕೊಂಡೊಡೆ ಕಿಲ್ಬಿಷ ನೋಡ, ನೇತ್ರ ಶ್ರೋತ್ರ ಜಿಹ್ವೆ ಗ್ರಾಣ ತ್ವಕ್ಕು ಮೊದಲಾದ ಸರ್ವೇಂದ್ರಿಯಗಳಲ್ಲಿ ಮುಟ್ಟುವ ಸಕಲ ಪದಾರ್ಥಗಳನ್ನು ಸಾವಧಾನದಿಂದ ಲಿಂಗಕ್ಕೆ ಕೊಟ್ಟು ಕೊಂಡೊಡೆ ಅದು ಮಹಾಪ್ರಸಾದವಯ್ಯ ಕೂಡಲ ಚೆನ್ನ ಸಂಗಮ ದೇವ. ನಾವು ನಾಲಿಗೆಗೆ ಟಚ್ ಮಾಡಿದ ತಕ್ಷಣ ಆಹಾರವನ್ನು ಅದು ನಮಗೆ ರುಚಿಸಿ ಒಂದು ಆನಂದವನ್ನು ಕೊಡುತ್ತೆ, ರುಚಿಸಿ ಆನಂದವನ್ನು ಕೊಡ್ತದೆ. ನಾಲಿಗೆಗೆ ಮುಟ್ಟಿಸಿದ ತಕ್ಷಣ ಅಲ್ಲಿ ನಾವು ಪರಮಾತ್ಮನ ಹೆಸರು ಹೇಳಬೇಕು. ಇನ್ನು ಊಟ ಮಾಡಿದ ಮೇಲೆ ಉದರಕ್ಕೆ ತಾಕುವ ಸುಖವ ಅಂತಾರೆ, ಉದರಕ್ಕೆ ತಾಕುವ ಸುಖವ, ನಾವು ಹೊಟ್ಟೆ ಒಳಗಡೆ ಹೋಯಿತು ಅಲ್ಲಿ ಒಂದು ನಮಗೆ ಆನಂದ ಆಗುತ್ತೆ. ಹೊಟ್ಟೆ ಹಸ್ಕೊಂಡು ಬಿಟ್ಟಿರ್ತೀವಿ, ಹೊಟ್ಟೆ ಚುರು ಚುರು ಚುರ ಅಂತ ಇರ್ತದೆ,
ಗ್ಯಾಸ್ಟ್ರಿಕ್ ಇರೋರಿಗಂತೂ ಅದರ ಬಾಧೆ ನೋಡಬೇಕು. ಯಾವಾಗ ಊಟ ಮಾಡೋಣ, ಯಾವಾಗ ಊಟ ಮಾಡೋಣ, ಎಷ್ಟು ಬೇಗ ಊಟ ಮಾಡೋಣ, ಹಾತ್ರ ಹಾತ್ರ ಹಾತ್ರ. ಗ್ಯಾಸ್ಟ್ರಿಕ್ ಇರೋರಿಗಂತೂ ಒಳಗಡೆ ಆಸಿಡ್ಡು ಆಸಿಡ್ಡು ಹುಡ್ತಾ ಇರ್ತದೆ. ಆ ಉದರಕ್ಕೆ ಹೋಗಿ ಆಹಾರ ಬಿದ್ದ ತಕ್ಷಣ ಏನೋ ಖುಷಿಯಾಗ್ಬಿಡ್ತದೆ, ಎಲ್ಲಿಲ್ಲದ ಖುಷಿಯಾಗ್ಬಿಡ್ತದೆ. ಇಲ್ಲಿ ಹೇಳ್ತಾರೆ, ನಾಲಿಗೆಗೆ ಆಹಾರ ತಲುಪಿ ಆ ಸಿಗುವಂಥ ಆನಂದಕ್ಕಿಂತ ಮುಂಚೆ ಉದರಕ್ಕೆ ಹೋಗಿ ಅಂದರೆ ಹೊಟ್ಟೆಗೆ ಹೋಗಿ ಅಲ್ಲಿ ಸಿಗುವಂಥ ಸುಖಕ್ಕೆ ಮುಂಚೆ ನಾವು ಏನು ಮಾಡಬೇಕು? ಲಿಂಗಾರ್ಪಿತವ ಮಾಡಬೇಕು. ಲಿಂಗಾರ್ಪಿತವಿಲ್ಲದೆ ಕೊಂಡೊಡೆ. ಲಿಂಗಾರ್ಪಿತವನ್ನು ಮಾಡದಲೆ ನಾವೇನಾದರೂ ಸೇವನೆ ಮಾಡಿದ್ರೆ ಅದು ದ್ರೋಹ ಆಗುತ್ತೆ, ಶಿವನಿಗೆ ಮಾಡಿದಂತಹ ದ್ರೋಹ ಆಗುತ್ತೆ. ಅವನಿಗೊಂದು ಸಲ ಧನ್ಯವಾದ ನಾವು ಹೇಳಲೇಬೇಕು. ಅವನಿಗೆ ಒಂದು ಧನ್ಯವಾದ ಅಷ್ಟೇ ಅಲ್ಲ, ಶಿವನೇ ಶರಣು, ಶಿವನೇ ಶರಣು, ಶರಣು ಶರಣು ಅಂತ ಹೇಳಿಬಿಟ್ಟು ಒಂದೊಂದು ತುತ್ತು ಅನ್ನವನ್ನು ಸೇವನೆ ಮಾಡಬೇಕಾದ್ರೂ ಕೂಡ ಅವನಿಗೆ ಅರ್ಪಿಸಿ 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 ಸೇವನೆ ಮಾಡಬೇಕು ಅಂತ ಹೇಳ್ತಾರೆ. ನಮ್ಮ ನೇತ್ರ, ನಮ್ಮ ಶ್ರೋತ್ರ, ನಮ್ಮ ಜಿಹ್ವೆ ನಾಲಿಗೆ, ನಮ್ಮ ಗ್ರಾಸ, ನಮ್ಮ ತೊಕ್ಕು, ಇವೆಲ್ಲ ಇಂದ್ರಿಯಗಳು ಅಂದರೆ ಚರ್ಮ ಮೊದಲಾದ ಸರ್ವೇಂದ್ರಿಯಗಳಲ್ಲಿ ಮುಟ್ಟುವ ಸಕಲ ಪದಾರ್ಥಗಳನ್ನು ಸಾವಧಾನದಿಂದ ಲಿಂಗಕ್ಕೆ ಕೊಟ್ಟು ಅಂದರೆ ಪರಮಾತ್ಮನಿಗೆ ನಾವು ಕೊಟ್ಟು ಕೊಂಡೊಡೆ ಅಂದರೆ ನಾವು ಅವನಿಗೆ ಅರ್ಪಿತ ಮಾಡಬೇಕು. ಇವೆಲ್ಲ ನಿನ್ನದೇ ಅಪ್ಪ, ಇವೆಲ್ಲವೂ ನಿನ್ನದೇ ಅಂಥೇಳಿ ಅವನಿಗೆ ಅರ್ಪಿತ ಮಾಡಿ ನಾವು ಅದನ್ನು ಸೇವನೆ ಮಾಡಿದ್ರೆ ಅದು ಮಹಾಪ್ರಸಾದವಯ್ಯ ಅಂಥದ್ದು ಮಹಾಪ್ರಸಾದವಾಗಿ ಪರಿವರ್ತನೆ ಆಗುತ್ತೆ ಅಂಥೇಳಿ ನಮ್ಮ ಚನ್ನಬಸವಣ್ಣನವರು ಇಲ್ಲಿ ಹೇಳಿದ್ದಾರೆ. ಲಿಂಗಾರ್ಪಿತವಿಲ್ಲದೆ ಕೊಂಬ ಕರ್ಮಿಗಳು ನೀವು ಕೇಳಿರೆ, ಒಂದು ವೇಳೆ ಆ ಪರಮಾತ್ಮನಿಗೆ ಅರ್ಪಣೆ ಮಾಡದಲೇ, ಅವನಿಗೊಂದು ಧನ್ಯವಾದ ಹೇಳದಲೆ, ಅವನಿಗೊಂದು ಥ್ಯಾಂಕ್ಸ್ ಹೇಳದೆ ನೀವೇನಾದರೂ ತಗೊಂಡ್ರೆ ಅಂಥ ಕರ್ಮಿಗಳು ನೀವು ಕೇಳ್ರಿ, ಹೇಳ್ತೀನಿ, ಅನರ್ಪಿತವೇನ ಮಾಡೋದು, ಪರಮಾತ್ಮನಿಗೆ ನಾವು ಅರ್ಪಿತ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಅಂತಂದರೆ ಅನರ್ಪಿತವೆಲ್ಲಿಯೋದು ಅಂತ ನಾವೇನಾದ್ರು ಉದಾಸೀನ ಮಾಡಿದ್ರೆ, ಯಾಕೆ ಮಾಡಬೇಕು ಅಂತ ನಾವೇನೋ ಉದಾಸೀನ ಮಾಡಿದ್ರೆ ಆ ಮಹಾಲಿಂಗ ಕಲ್ಲೇಶ್ವರ ದೇವರಿಗೆ ಇರ್ಪಿಸದೆ ಕೊಂಡೊಡೆ. ಅದು ಯಾವುದಕ್ಕೆ ಸಮಾನ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ, ನಾಯ ಮಾಂಸ ನಾಯ ಎಲುಬ ನಾಯ ಮೂತ್ರವನ್ನು ತಿಂದು ಅಗಿದು ಕುಡಿದಂತೆ ಕಾಣಿರೆ ಅಂತ ಹೇಳ್ತಾರೆ. ಇದು ಸ್ವಲ್ಪ ಹೇಳಲಿಕ್ಕೆ ನಮಗೆ ಕಷ್ಟ ಆಗುತ್ತೆ. ನೀವು ಆ ಪರಮಾತ್ಮನಿಗೆ ಧನ್ಯವಾದ ಹೇಳದೆ ನೀವೇನಾದರೂ ಉಂಡಿದ್ದೆ ಆದರೆ ಅದು ನಾಯಿ ಮಾಂಸ ಮತ್ತು ನಾಯಿಯ ಎಲುಬನ್ನು ಮತ್ತು ನಾಯಿಯ ಮೂತ್ರವನ್ನು ತಿಂದಂತೆ ಎಂಬುದಾಗಿ ಇಲ್ಲಿ ಶರಣರು ಹೇಳ್ತಾರೆ. ಸ್ವಲ್ಪ ಕಠೋರ ಬಗ್ಗೆ ಹೇಳ್ತಾ ಇದ್ದಾರೆ, ಯಾಕೆ ಅಂತಂದರೆ ಸ್ವಲ್ಪ ಬೈದು ಬುದ್ಧಿ ಹೇಳಿದ್ರೆ ಈ ಜನಕ್ಕೆ ಸ್ವಲ್ಪ ತಲೆಗೆ ಹೋಗುತ್ತೆ. ಅವರು ಹೇಳಿರ್ತಾರೆ, ಸಾಕಷ್ಟು ಹೇಳಿರ್ತಾರೆ, ಹೀಗೆ ಮಾಡಬೇಕು ಹೀಗೆ ಮಾಡಬೇಕು, ಆ ಪರಮಾತ್ಮನಿಗೊಂದು ಧನ್ಯವಾದ ಹೇಳ್ರಿ, ಪರಮಾತ್ಮನಿಗೆ ಅರ್ಪಿಸ್ರಿ, ಒಂದು ಒಂದು ಸೆಕೆಂಡ್ ಆದರೂ ಮೌನವಾಗಿ ಅವನನ್ನು ಧ್ಯಾನ ಮಾಡಿರಿ, ಪರಮಾತ್ಮ ಇವತ್ತಿನ ನನ್ನ ಅನ್ನಪ್ರಸಾದವನ್ನು ನನಗೆ ನೀನು ಕೊಟ್ಟಿದೆಯಪ್ಪ, ನಿನಗೊಂದು ದೊಡ್ಡ ನಮಸ್ಕಾರ ಅಂತ ಹೇಳ್ರಿ ಹೇಳ್ರಿ ಅಂತ ಹೇಳಿರ್ತಾರೆ. ಇವರು ಅದನ್ನು ಮಾಡಿರಲ್ಲ, ಕೊನೆಗೆ ಈ ರೀತಿ ವಚನದಲ್ಲಿ ಒಂದು ಸ್ವಲ್ಪ ಕಠೋರವಾಗಿ ಹೇಳಿರ್ತಾರೆ. ಪಂಚೇಂದ್ರಿಯಗಳನ್ನು ಲಿಂಗಕ್ಕರ್ಪಿಸಿ ಪ್ರಸಾದಿಸುವುದು. ಈ ಪಂಚೇಂದ್ರಿಯಗಳನ್ನು ಸಹ, ಯಾಕೆಂದರೆ ಆಹಾರ ಹೆಂಗಿರ್ತದೋ ಮನಸ್ಸು ಹೆಂಗಿರ್ತದೆ ಅಂತ ಹೇಳ್ತಾರೆ. ಆಹಾರ ಹೆಂಗಿರ್ತದೋ ನಮ್ಮ ಇಂದ್ರಿಯಗಳು ಆಗಿರ್ತವೆ ಅಂತ ಹೇಳ್ತಾರೆ. ಈ ಇಂದ್ರಿಯಗಳ ನಿಗ್ರಹಣೆ ಮಾಡಬೇಕಾದ್ರೂ ಸಹ ಇಂದ್ರಿಯಗಳೆಲ್ಲವೂ ಕೂಡ ಕೆಟ್ಟದ್ದೇ ಮಾಡ್ತವೆ ಅಂತ ಹೇಳೋಕ್ಕಾಗಲ್ಲ, ಒಳ್ಳೆಯದೇ ಮಾಡ್ತವೆ ಅಂತ ಹೇಳೋಕ್ಕಾಗಲ್ಲ. ನಾವು ಕೊಡೋ ಆಹಾರದ ಮೇಲೆ, ನಾವು ಸೇವನೆ ಮಾಡ್ತಕ್ಕಂಥ ಆಹಾರದ ಮೇಲೆ ಇಂದ್ರಿಯಾದಿಗಳ ಕರ್ಮಗಳು ಅಳಬಟ್ಟಿರ್ತವೆ. ಇಂದ್ರಿಯಗಳು ಅಂಗದ ಮೇಲಿಗ ಲಿಂಗಕ್ಕರ್ಪಿಸದೆ ಕೊಳಲಾಗದು. ಲಿಂಗಕ್ಕರ್ಪಿಸಿಯೇ ನಾವು ಅಂಗಕ್ಕೆ ಕೊಡಬೇಕು ಆಹಾರವನ್ನು. ಅಂಗೈಯಲ್ಲಿ ಹಿಡಿದು ಅರ್ಪಿಸಿದನೆಂದೆಡೆ ಅರ್ಪಿತವಾಗದು. ಸುಮ್ಮನೆ ನಾವು ಹಾಗೇನೆ ಹಿಂಗೆ ತೋರಿಸ್ಬಿಟ್ಟು ನಾವು ತಗೊಳ್ತೀವಿ ಅಂತಂದರೆ ಅದು ಅರ್ಪಿತ ಆಗುವುದಿಲ್ಲ. ಇನ್ನು ಅರ್ಪಿಸುವ ಪರಿ ಎಂತಂದೊಡೆ, ಹೇಗೆ ಅರ್ಪಿಸಬೇಕು ಅಂತಂದರೆ, ನಾಸಿಕದಲ್ಲಿ ಗಂಧ ಅರ್ಪಿತ,
ಜಿಹ್ವೆಯಲ್ಲಿ ರುಚಿಹರ್ಪಿತ, ನೇತ್ರದಲ್ಲಿ ರೂಪಹರ್ಪಿತ, ತ್ವಕ್ಕಿನಲ್ಲಿ ಸ್ಪರ್ಶದ ಅರ್ಪಿತ, ಶ್ರೋತ್ರದಲ್ಲಿ ಶಬ್ದ ಅರ್ಪಿತ, ಹೃದಯದಲ್ಲಿ ಪರಿಣಾಮ ಅರ್ಪಿತ, ಇದನ್ನರಿತು ಭೋಗಿಸಬಲ್ಲೊಡೆ ಇದು ಪ್ರಸಾದ. ಈ ಕ್ರಮವನ್ನರಿಯದೆ ಕೊಂಡ ಪ್ರಸಾದವೆಲ್ಲರೂ ಎಲ್ಲವೂ ಅನರ್ಪಿತ. ನುಂಗಿದ ಉಗುಳೆಲ್ಲವೂ ಕಲ್ಮಿಷ. ಈ ಕಲ್ಮಿಷ ಕೂಡಲಚನ್ನ ಸಂಗಮ ದೇವ. ನೋಡಿ, ಎಲ್ಲವೂ ಕೂಡ ನಮ್ಮ ಈ ಪಂಚೇಂದ್ರಿಯಗಳು ಏನಿದ್ದಾವಲ್ಲ, ಆ ಪಂಚೇಂದ್ರಿಯಗಳ ಹತೋಟಿಯೂ ಸಹ ಇಲ್ಲಿ ಪ್ರಸಾದದಲ್ಲಿ ಅಡಗಿದೆ ಅಂತಕ್ಕಂಥ ಶಬ್ದಗಳು ಇಲ್ಲಿ ಇದ್ದಾವೆ. ಯಾವ ರೀತಿ ನಮ್ಮ ಪಂಚೇಂದ್ರಿಯಗಳನ್ನು ಪ್ರಚೋದಿಸ್ತವೆ. ಆದ್ದರಿಂದ ಎಲ್ಲವಕ್ಕೂ ಕೂಡ ತೃಪ್ತಿಪಡಿಸುವಂಥ ಈ ಆಹಾರ ಏನಿದೆ, ಈ ಆಹಾರವನ್ನು ಪ್ರಸಾದೀಕರಿಸದೆ ಪರಮಾತ್ಮನಿಗೆ ಒಂದು ಥ್ಯಾಂಕ್ಸ್ ಹೇಳದಲೇ, ಅವನಿಗೆ ಎಡೆ ಮಾಡದೇ ನಾವೇನಾದ್ರೂ ನಾವು ಧನ್ಯವಾದ ಹೇಳದೇ ಸೇವನೆ ಮಾಡಿದ್ರೆ ಅದರ ಪರಿಣಾಮ, ಅದರ ದೋಷಗಳು ನಮ್ಮ ಪಂಚೇಂದ್ರಿಯಗಳ ಮೇಲೂ ಸಹ ಆಗುತ್ತೆ ಅಂತಕ್ಕಂಥ ಮಾತನ್ನು ಇಲ್ಲಿ ಶರಣರು ಹೇಳ್ತಾ ಇದ್ದಾರೆ. ಆದ್ದರಿಂದ ನಾವೆಲ್ಲರೂ ಇನ್ನು ಮುಂದೆ ಎಷ್ಟೇ ಕಷ್ಟ ಆಗಲಿ ಶರಣರ ಜೀವನ ಕ್ರಮವನ್ನು ನಾವು ಅರಿತುಕೊಳ್ಳಬೇಕು. ಅವನನ್ನು ಉಂಡು ನಾವು ಅವನಿಗೆ ಹೇಗೆ ನಾವು ಕೃತಜ್ಞತೆ ಹೇಳಬೇಕು. ಜೇಡ ದಾಸಿಮನೂರು ಇವರೆಲ್ಲ ಹೇಳ್ತಾರೆ, ಹಿಳೆ ನಿಮ್ಮದಾನ ಬೆಳೆ, ನಿಮ್ಮದಾನ ಸುಳಿದು ಸೂಸುವ ಗಾಳಿ, ಎಲ್ಲವೂ ನಿಮ್ಮದಾನ, ಹೆತ್ತು ಬಿತ್ತು ಬೆಳೆ ಎಲ್ಲವೂ ನಿಮ್ಮದಾನ. ನಿಮ್ಮ ದಾನವನ್ನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳೇನೆಂಬೆ ರಾಮನಾಥ ಅಂತ ಹೇಳ್ತಾರೆ. ಅಂದರೆ ಉಂಡಿದ್ದು, ಪಡ್ಕೊಂಡಿದ್ದು, ಅನುಭವಿಸಿದ್ದು ಎಲ್ಲವೂ ಕೂಡ ನಿಂದಪ್ಪ, ನಿನ್ನದು. ಆದರೆ ನಾವು ಧನ್ಯವಾದ ಹೇಳೋದು ಯಾರಿಗೆ, ನಾವೇ ಉತ್ಪತ್ತಿ ಮಾಡಿಕೊಂಡಿರ್ತಕ್ಕಂಥ ದೇವರು ದೇವತೆಗಳಿಗೆ ನಾವು ಥ್ಯಾಂಕ್ಸ್ ಹೇಳಿಬಿಡ್ತೀವಿ. ಇಲ್ಲಿ ಪರಮಾತ್ಮ ಕೊಟ್ಟಿದ್ದು, ಹಕ್ಕಿ ಕೊಟ್ಟಿದ್ದು, ಬೆಂಕಿ ಕೊಟ್ಟಿದ್ದು, ಗಾಳಿ ಕೊಟ್ಟಿದ್ದು, ನೀರು ಕೊಟ್ಟಿದ್ದು ಪರಮಾತ್ಮ. ಅದನ್ನು ಬೇಯಿಸಿದ ತಕ್ಷಣ ನಾವು ಎಡೆ ಇಕ್ಕೋದು ಯಾರಿಗೆ, ತೊಗೊಂಡೋಗಿ ನಾವು ಕಲ್ಪಿಸಿಕೊಂಡ, ನಾವು ನಿರ್ಮಿಸಿಕೊಂಡ, ಅಡ್ರೆಸ್ ಇಲ್ಲದೇ ಇರತಕ್ಕಂಥ, ಗೊತ್ತು ಗುರಿ ಇಲ್ಲದೇ ಇರತಕ್ಕಂಥ ದೇವರುಗಳ ಮೇಲೆ ತೊಗೊಂಡೋಗ್ಬಿಟ್ಟು ಇಟ್ಬಿಡ್ತೀವಿ ಪ್ರಸಾದಕ್ಕೆ ಅಥವಾ ಎಡೆ ಇಡ್ತೀವಿ. ಆದರೆ ಅದು ಎಲ್ಲವನ್ನು ಕೊಟ್ಟಿದ್ದು ಯಾರು, ಶಿವ. ಆ ಪರಮಾತ್ಮ ನಿರಾಕಾರ ಶಿವ ನಮಗೆ ಕೊಟ್ಟಿದ್ದು. ಅದರಿಂದ ನಾವು ಅವನಿಗೇ ಧನ್ಯವಾದ ಮಾಡಬೇಕು, ಅವನಿಗೇ ಪ್ರಸಾದೀಕರಿಸಬೇಕು, ಅವನಿಗೆ ಧನ್ಯವಾದ ಹೇಳಿ ಅವನಿಗೆ ಥ್ಯಾಂಕ್ಸ್ ಹೇಳಬೇಕು ಹೊರತು ಇನ್ನೊಬ್ಬರಿಗೆ ನಾವು ಹೇಳೋದರಲ್ಲಿ ನಮಗೆ ಏನೂ ಪ್ರಯೋಜನ ಆಗುವುದಿಲ್ಲ ಎನ್ನುವಂಥದ್ದನ್ನು ಶರಣರು ಬಹಳ ಸಂಕ್ಷಿಪ್ತವಾಗೂ ಹೇಳ್ತಾ ಇದ್ದಾರೆ, ಬಹಳ ತೀಕ್ಷ್ಣವಾಗೂ ಸಹ ಹೇಳ್ತಾ ಇದ್ದಾರೆ. ಪ್ರಸಾದವನ್ನು ಕೆಡಿಸಕೂಡದು ಅಂತಕ್ಕಂಥದ್ದು ಭಾರಿ ಮುಖ್ಯವಾದ್ದು. ಶರಣರು ಹೇಳುವಂಥದ್ದು ಒಂದೊಂದು ಹಗಳು ಅನ್ನದಲ್ಲೂ ಕೂಡ ಆ ಪರಮಾತ್ಮನ ಚೈತನ್ಯ ಶಕ್ತಿ ಇದೆ, ಆ ಪರಮಾತ್ಮನ ಸ್ವರೂಪವೇ ಆಗಿದೆ. ಆದ್ದರಿಂದ ನಮ್ಮ ಪ್ರಾಣಕ್ಕೆ ಪ್ರಾಣವನ್ನು ಕೊಡುವಂತಹ ಇದೊಂದು ಪ್ರಾಣ, ಈ ಪ್ರಾಣಕ್ಕೆ ಪ್ರಾಣಕಾಂತ ಚೈತನ್ಯ ಶಕ್ತಿಯನ್ನು ಕೊಡ್ತದಲ್ಲ, ಅದರಿಂದ ಅದು ಮಹಾಪ್ರಸಾದ, ಅದು ಪರಮಾತ್ಮನ ದಿವ್ಯ ಪ್ರಸಾದವಾಗಿರೋದರಿಂದ ಯಾವ ಕಾರಣಕ್ಕೂ ಕೂಡ ಅನ್ನಪ್ರಸಾದವನ್ನು ಚೆಲ್ಲಬಾರದು, ಕೆಡಿಸಬಾರದು, ಕೆಡಿಸಬಾರದು ಅಂಥೇಳಿ ನಮಗೆ ಪದೇ ಪದೇ ಸಾರಿ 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 ಹೇಳ್ತಾ ಇದ್ದಾರೆ. ಆದ್ದರಿಂದ ಇವತ್ತು ನಾವು ನೀವೆಲ್ಲರೂ ಒಂದು ಸಂಕಲ್ಪ ಮಾಡೋಣ. ಏನು ಅಂತಂದರೆ ಚಾಲೆಂಜ್ ಅಂದರೆ ಚಾಲೆಂಜು. ಏನು ಚಾಲೆಂಜು, ನಾವು ಬಡಿಸುವಾಗ್ಲೂ ಕೂಡ ಅನ್ನ ಚೆಲ್ಲೋದಿಲ್ಲ ಕೆಳಗಡೆ, ನಾವು ಊಟ ಮಾಡುವಾಗ್ಲೂ ಕೂಡ ಅನ್ನ ಚೆಲ್ಲೋದಿಲ್ಲ, ತಟ್ಟೆಯಲ್ಲಿ ಒಂದು ಹಗಳು ಅನ್ನವನ್ನು ಬಿಡೋದಿಲ್ಲ, ಎಷ್ಟು ಬೇಕೋ ಅಷ್ಟು ನೀಡಿಸ್ಕೊಂಡು ನಾವು ಊಟ ಮಾಡಿಬಿಟ್ಟು ನಂತರ ತಟ್ಟೆಯನ್ನು ಸಹ ತೊಳೆದು ನಾವು ಸೇವನೆ ಮಾಡಿ ಶರಣರು ಹೇಳಿರೋ ದಾರಿಯಲ್ಲಿ ಅವರ ಆಜ್ಞೆಯಂತೆ ನಾವು ನೀವೆಲ್ಲರೂ ನಡೆದುಕೊಳ್ಳುವಂತಹ ಒಂದು ಸಂಕಲ್ಪವನ್ನು ಈ ದಿನದಿಂದಲೇ ಮಾಡೋಣ ಅಂತ ಹೇಳ್ತಾ ಈ ಒಂದು ಸಂಚಿಕೆಗೆ ವಿರಾಮವನ್ನು ಕೊಡೋಣ. ಶರಣು ಶರಣಾರ್ಥಿ.